ತಾಯಿ ಪ್ರೀತಿಯ ಅಂತ್ಯವಿಲ್ಲದ ಸಾಗರ. ತಾಯಿಯ ಪ್ರೀತಿ ಎಂದಿಗೂ ಕಡಿಮೆಯಾಗುವುದಿಲ್ಲ. ಅವಳು ಮಾತು ಕಡಿಮೆ ಆಡಬಹುದು, ಆದರೆ ಪ್ರೀತಿ ತುಂಬ ಕೊಡುತ್ತಾಳೆ. ತಾಯಿ ಕುರಿತಾದ 15 ಸುಭಾಷಿತಗಳು. ತಾಯಿ ಎಂದರೆ ಕಣ್ಣಿಗೆ ಕಾಣುವ ದೇವರ ರೂಪ. ದೇವರನ್ನು ನೋಡಿಲ್ಲದಿದ್ದರೂ ತಾಯಿಯ ಪ್ರೀತಿಯ ರೂಪದಲ್ಲಿ ದೇವರು ಅನುಭವಕ್ಕೆ ಬರುತ್ತಾನೆ. ನೀನು ಹಲವು ಬಾರಿ ತಪ್ಪು ಮಾಡಿದರೂ ನಿನ್ನ ಜೊತೆಯಲ್ಲೇ ಇರುವವಳು ತಾಯಿ ಮಾತ್ರ. ಜಗತ್ತು ದೂರವಾದರೂ ತಾಯಿ ಎಂದಿಗೂ ದೂರವಾಗುವುದಿಲ್ಲ. ತಾಯಿಯ ಹೃದಯ ನೋವನ್ನು ಮರೆಮಾಚಿ ನಗು ಕೊಡುವಂತಹದ್ದು. ಅವಳ ನೋವನ್ನು ನಮ್ಮ ಸಂತೋಷಕ್ಕಾಗಿ ಮರೆಯುತ್ತಾಳೆ. ಹಗಲಿರುಳು ನಿದ್ದೆ ಬಿಟ್ಟು ನಮ್ಮನ್ನು ಕಾಯುವ ಜೀವ ಎಂದರೆ ಅದು ತಾಯಿ ಮಾತ್ರ. ಭವಿಷ್ಯಕ್ಕಾಗಿ ತನ್ನ ಕನಸನ್ನು ಮರೆತು ನಿನ್ನ ಕನಸನ್ನು ಸಾಕಾರಗೊಳಿಸಲು ಕನಸು ಕಟ್ತಾಳೆ. ತಾಯಿಯ ಪ್ರೀತಿಗೆ ಎಂದಿಗೂ ನಿರ್ಬಂಧವಿರುವುದಿಲ್ಲ. ಅದು ಮುಕ್ತ, ಶುದ್ಧ ಹಾಗೂ ಶಾಶ್ವತ. ತಾಯಿಯ ಮೌನದಲ್ಲೂ 1000 ಮಾತುಗಳಿವೆ. ಕೇಳುವ ಮನಸ್ಸು ಮತ್ತು ಅರ್ಥ ಮಾಡಿಕೊಳ್ಳುವ ಹೃದಯ ಎರಡೂ ನಮಗಿರಬೇಕು ಅಷ್ಟೇ. ಒಬ್ಬ ತಾಯಿಯ ಪ್ರೀತಿ ಲಕ್ಷಾಂತರ ಜೀವಗಳಿಗೆ ಹಂಚುವಷ್ಟು ಅಪಾರವಾಗಿರುತ್ತದೆ. ತಾಯಿ ಒಂದೇ ವ್ಯಕ್ತಿ, ಆದರೆ ಅವಳು ಅನಂತ ಪ್ರೀತಿಯ ಸಾಗರ. ನೀನು ಸೋತಾಗಲೂ ನಿನ್ನ ಮೇಲೆ ನಂಬಿಕೆ ಇಡುವವಳು ತಾಯಿ ಮಾತ್ರ. ಜಗತ್ತೇ ತಳ್ಳಿದರೂ ತಾಯಿ ನಿನ್ನನ್ನು ಬೀಳದಂತೆ ಹಿಡಿದುಕೊಳ್ಳುತ್ತಾಳೆ. ತಾಯಿಯ ಕೈ ಸೋಕಿದರೆ ಸಾಕು, 1000 ನೋವು ಶಮನವಾಗುತ್ತದೆ. ಅದು ಔಷಧಿಗಿಂತ ಪ್ರಭಾವಶಾಲಿ ಹಾಗೂ ದೊಡ್ಡ ಶಕ್ತಿ. ದೈಹಿಕವಾಗಿ ತಾಯಿ ದೂರ ಇದ್ದರೂ ಅವಳ ಪ್ರೀತಿ ಹತ್ತಿರವೇ ಇರುತ್ತದೆ. ದೂರ ಎನ್ನುವುದು ಕೇವಲ ದೇಹಕ್ಕೆ ಮಾತ್ರ. ತಾಯಿಯ ನಗುವು ನಮ್ಮ ಜೀವನದ ಬೆಳಕು. ಅದು ಮನೆ ಮತ್ತು ಮನಸ್ಸಿಗೆ ಶಾಂತಿ ತರಿಸುತ್ತದೆ. ತಾಯಿಯ ದೃಷ್ಟಿಯಲ್ಲಿ ಮಕ್ಕಳು ಎಂದಿಗೂ ದೊಡ್ಡವರಾಗುವುದೇ ಇಲ್ಲ. ಅವಳ ಕಣ್ಣಲ್ಲಿ ನಾವು ಸದಾ ಮಕ್ಕಳು. ಹಣದಲ್ಲಿ ತಾಯಿ ಬಡವಳಾಗಿದ್ದರೂ ಪ್ರೀತಿಯಲ್ಲಿ ಸದಾ ಶ್ರೀಮಂತಳು. ಅವಳ ಹೃದಯದಲ್ಲಿ ಪ್ರೀತಿಯ ಹೊರತೆ ಬತ್ತುವುದೇ ಇಲ್ಲ. ತಾಯಿ ಅನುಭವಿಸಿದ ಸಂಕಷ್ಟಗಳ ಕಷ್ಟ ಗೊತ್ತಾಗುವುದು ನಾವು ತಾಯಿಯಾದಾಗ ಮಾತ್ರ. ಆಗ ಅವಳ ಮೌಲ್ಯ ಇನ್ನಷ್ಟು ತಿಳಿಯುತ್ತದೆ. ತಾಯಿ ಇದ್ದರೆ ಜೀವನ ಸುರಕ್ಷಿತ. ಅವಳ ಬೆಂಬಲ ನಮಗೆ ಸದಾಕಾಲ ಶ್ರೀರಕ್ಷೆಯಾಗಿ ಕಾಯುತ್ತದೆ. ತಾಯಿಯ ಪ್ರೀತಿಯನ್ನು ಎಂದಿಗೂ ಹಿಂಪಾವತಿ ಮಾಡಲು ಸಾಧ್ಯವಿಲ್ಲ. ಆದರೆ ಧನ್ಯವಾದ ಹೇಳುವುದನ್ನು ತಪ್ಪದೆ ಮಾಡಬಹುದಲ್ವೇ? ಇದರಿಂದ ತಾಯಿಯ ಮನಸ್ಸು ಹಗುರವಾಗುತ್ತದೆ. ಈ ಸುಭಾಷಿತಗಳು ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಕಳಿಸಿ. ನಮಸ್ಕಾರ.